Welcome to the first year PC bridge course students. So I am going to take organic chemistry. Myself MK Naik, chemistry lecturer. In the 10th standard test book, I have seen carbon and its compounds, what you have learnt. So many things you have learnt actually. Functional groups, some of the functional groups you are knowing, even some amount of nomenclature of the organic compound also, it has been discussed in your high school classes, and some preparations were also there, that I know. But in the PUC, two big chapters of first year PUC is based on organic chemistry, and in the second year PUC, entire one book is organic chemistry. So what is the importance of organic chemistry? This we will understand while learning the subject, but what is the need of bridge course? This I should discuss. See, what happens is, when we start the discussion on organic chemistry, we directly start the chemical equations. But many of the students, they were not knowing the structural formula, how to write the structural formula. So my concern is to make the structural formula of all the compounds. You know, homologous series, for example, alkanes, alkenes, alkynes, alcohols, aldehydes, ketones, some up to 5 carbon, we shall try to discuss the structural formula mainly, along with the structural isomers if possible. Then the simplified formula, because all the times the big structure we cannot write. Simplified formula we have to write, and then bond line formula is there, that also we have to write, and some calculation of the number of bonds, how many bonds are there, this calculation. Hybridization, that is, what is that, I will tell you. Now, before I start the bridge course on organic chemistry, this is see students, entire living kingdom. What do you mean by living kingdom? Plant kingdom and animal kingdom is organic compounds. If there is a life, if there is existence of life, that is organic. What is organic compounds and all, you know, compounds of carbon and its elements, and its compounds of carbon, study of carbon and its compounds, you have been told. But look here, why carbon alone has been put under the heading organic chemistry, and the entire rest of the elements of the periodic table have been discussed under inorganic chemistry, based on which a class is already over for you? So why carbon alone has that much importance? Carbon has a specific property. Do you know what are those three very, very important property? So one property is a catenation property. It can link any number of carbons in the form of a chain structure. For example, it can form a linear chain, it can form a branched chain, or it can form a ring structure also. See this?
So this is one of the property because of which, see, you will surprise, total compounds of carbon alone in this planet is several crore times more than total compounds of the entire remaining elements of the periodic table put together. That much vast is the organic chemistry. Because of this reason, understand, ಈ ತರದ ಒಂದು ಈ ಇಂಟರ್ಲಿಂಕಿಂಗ್ ಇಟ್ಸ್ ಓನ್ ಎಲಿಮೆಂಟ್ಸ್ ಇದೆಯಲ್ಲ ಅಟಮ್ಸ್, ಎಂಟೈರ್ ಪಿರಿಯಾಡಿಕ್ ಟೇಬಲಲ್ಲಿ ಬೇರೆ ಯಾರಿಗೂ ಇಲ್ಲ. ಒಂದು ಸ್ವಲ್ಪ ಇದೆ ಸಿಲಿಕಾನಿಗೆ, ಬಟ್ ನಾಟ್ ದ್ಯಾಟ್ ಮಚ್. ನೀವು ನಮ್ಮ ಸಿ, ಗ್ಲೂಕೋಸ್ ಇಸ್ ದ ಮೋಸ್ಟ್ ಅಬಂಡೆಂಟ್ ಆರ್ಗ್ಯಾನಿಕ್ ಕಂಪೌಂಡ್ ಆನ್ ದಿಸ್ ಪ್ಲಾನೆಟ್, ಆನ್ ದ ಅರ್ತ್. Entire plant kingdom is the monomer of that is glucose. See, one of the important property, catenation. Another property, that is why it forms a large number of compounds, tetravalency. I will always use this word, hands anta helodu nanu yavaglu. ಈಗ ನನ್ನ ವ್ಯಾಲೆನ್ಸಿ ಎಷ್ಟಪ್ಪ? ಐ ಹ್ಯಾವ್ ಗಾಟ್ ಟೂ ಹ್ಯಾಂಡ್ಸ್ ಸೋ ದಟ್ ಐ ಕ್ಯಾನ್ ಹೋಲ್ಡ್ ಟೂ ಪೀಪಲ್. ವ್ಯಾಲೆನ್ಸಿ ಎರಡು ನಂದು, ಟೂ. ಈಗ ನನಗೆ ನಾಲ್ಕು ಕೈ ಇದ್ದಿದ್ರೆ ಏನಾಗ್ತಿತ್ತು? ಇನ್ನೂ ತುಂಬ ಜಾಸ್ತಿ ಜನರನ್ನು ಇಟ್ಕೋಬೋದು. ಈ ಕಡೆ ಒಬ್ರಿಗೆ ಇಟ್ಕೊಳ್ಬೋದು, ಈ ಕಡೆ ಒಬ್ರಿಗೆ ಇಟ್ಕೊಳ್ಬೋದು, ಅಥವಾ ಎರಡು ವಸ್ತುನ ಇಟ್ಕೋಬೋದು. ಬಟ್ ಇಫ್ ಐ ಹ್ಯಾಡ್ ಫೋರ್ ಹ್ಯಾಂಡ್ಸ್, ಇನ್ನು ನಾಲ್ಕು ಜನರನ್ನ ಇಟ್ಕೊಳ್ಬೋದಿತ್ತಲ್ವ? ಎಕ್ಸ್ಟೆಂಡ್ ಮಾಡಿದರೆ ಮತ್ತೆ? ಸೊ ದಿಸ್ ಈಸ್ ಒನ್ ರೀಸನ್, ಕೆಟನೇಷನ್ ಒನ್ ರೀಸನ್. ಒಂದು ಕಾರ್ಬನ್ ಇದ್ದರೆ ಒಂದು ಕಂಪೌಂಡ್, ಎರಡಿದ್ರೆ ಇನ್ನೊಂದು. ಟೆಟ್ರಾವ್ಯಾಲೆನ್ಸ್ ಈಸ್ ಅನದರ್ ರೀಸನ್, ಐಸೋಮೆರಿಸಮ್ ಈಸ್ ಅನದರ್ ರೀಸನ್. ಐಸೋಮರ್ಸ್, ಏನು ಐಸೋಮರ್ಸ್ ಅನ್ನೋದು? ಸ್ಟ್ರಕ್ಚರ್ ಬೇರೆ ಇರ್ತದೆ, ಅದೇ ಫಾರ್ಮುಲಾ ಇರ್ತದೆ. ಸೊ ಇದೆಲ್ಲ ನಿಮಗೆ ಗೊತ್ತಿದೆ. ಸೊ ದಿ ನಾನು ಅಂಡರ್ ದಿಸ್ ಬ್ರಿಡ್ಜ್ ಕೋರ್ಸ್ ನಾನು ಐ ವಿಲ್ ರೆಸ್ಟ್ರಿಕ್ಟ್ ಮೈ ಡಿಸ್ಕಷನ್ ವಾಟ್ ಯು ಆರ್ ನಾಟ್ discussed in the 10th standard and what will be helpful to teach the first year PUC organic chemistry. Only that, to that much I will concentrate. Iga to write the structure, first namge bekagirudu valency. Iga what is the, I'll start here. Valency, first carbon. So what is the valency of carbon? Tetravalency. How we will write the tetravalency? This is one way. You have to extend four bonds. Hagadre hige matra na? No. This is the way also you can write. See, this is also tetravalency. What is the difference? Illondu double bond aitiga. Then what is another way you can form a tetravalency? Look at this. You can form a triple bond. This is also tetravalency. Or you can form a bond like this also, right? See this? So these are all the way carbon can link other elements. So this is as far as carbon is considered. See students, organic compounds andre carbon ondena, what are the other elements which constitute organic compounds? Nodi, oxygen. Adakinta modlu hydrogen. Oxygen, hydrogen, even nitrogen, amale sulfur kuda. For example, amino acids constitutes proteins of the body. Understand? Alli nitrogen kuda bartade. Sulfur is also there in the amino acids. Look here, carbon valency 4 anta helthira, tetravalency. What about nitrogen? See the valency of nitrogen. Nitrogen is trivalent. So how do you show trivalency? Like this. What are the other way to show trivalency? This is also trivalent.
nitrogen can stand at the terminals also with a triple bond. Nitrogen na naavu en madabodu heli triple bond alna haaki terminal end allu kuda idabodu. Carbon na naalku bond haakuva compound irudilla, maximum triple bond. Understand? Yaru iga nan puna I will make use this kaiyanne use madod nan iga nanage onde kai idre en martene nan. So I have got only one hand like this. Can I hold any others? Yes, I can hold only one person, is it not? I can hold only one person means I have to always stand at the terminals. Terminal andre end anta nan nanninda munde munduvaridilla last nanu एंड आगिबिड़ता नन के हागादरे आ टर्मिनल अल्ली इरबेकु अंद्रे नाइट्रोजन एन माडबेकु ट्रिपल बॉन्ड अल्ली इद्रे टर्मिनल्स इनु ऑक्सीजन व्हेन यू कम टू ऑक्सीजन ऑक्सीजन इज डाइवेलेंट लुक एट दिस दिस इज वन वे Divalent valency 2, oxygen 2, nitrogen 3, carbon 4. What is another way? This is also the way. So now oxygen is standing at the terminal, double bond. Innu sulfur anta helidre alva nanu sulfur nodi sulfur andre idu oxygen ande family. So you can write sulfur in this way or you can write sulfur at the terminals with a double bond. Iga most important yaar monovalent valency 1 monovalent idre what should be the compounds? They should always stand at the terminals. Hagadre monovalent yarella nodi hydrogen inu halogens ide fluorine chlorine bromine iodine. So these are called halogens. Yes or no? They are called halogens. Now see, my concern is this. One compound barithave now CH3 CH2 igeno on the H anta illi someone suppose can, if you write like this entire concept fail becomes fail because idu H ge hinge ellu barilik agutte athwa carbon na valency sari aita 1 2 3 illa matte illond H berle beku. So nanu what I feel is yarige ee valency bagge 100% clarity irthave any amount of any number of carbon atoms you form a compound you will definitely write the structure properly. Double bond aki triple bond aki yene maadi neevu tappudilla. Otherwise what will happen is illi ond h jaasti maadodu kadme maadodu athwa hydrogen aache ache matte bond torsudu. Hydrogen is always at the terminal students because its valency is always 1. So one kai idre obbarna itkondu side nintkobeku bitre en madlikagala they cannot extend the bonds. So idishtu most important anta ankondu nanu I will start the writing the formula of the compound. Illi ond vishaya helibidtene single bond idre munde detail a kalilikide ee sadyakke nenpittukolli single bond elladru kanli single bond it is called sigma bond. ಏನ್ ಹೇಳ್ತಾರೆ ಹೇಳಿ ಸಿಂಗಲ್ ಬಾಂಡಿಗೆ ಸಿಗ್ಮಾ ಬಾಂಡ್. ಮುಂದೆ ಬಾಂಡಿಂಗ್ ಅಂತ ಚಾಪ್ಟರ್ ಇದೆ ಬಿಗ್ ಚಾಪ್ಟರ್ ಅದು ಕಲಿಸೋದ್ರೊಳಗೆ ಆರ್ಗಾನಿಕ್ ಕೆಮಿಸ್ಟ್ರಿ ಒಮ್ಮೆ ಕಲಿಸಬೇಕಾಗುತ್ತೆ. ಸೊ ಅದಕ್ಕೆ ಅದರ ಬಗ್ಗೆ ಒಂದು ಸ್ವಲ್ಪ ಗೊತ್ತಿರಲಿ. ಸಿಂಗಲ್ ಬಾಂಡ್ ಇದ್ರೆ ಸಿಗ್ಮಾ ಬಾಂಡ್. ಇನ್ನು ಡಬಲ್ ಬಾಂಡ್ ಅಂಡ್ ಟ್ರಿಪಲ್ ಬಾಂಡ್ ಬರುತ್ತಲ್ಲ ಡಬಲ್ ಬಾಂಡ್ ಅಂಡ್ ಟ್ರಿಪಲ್ ಬಾಂಡ್ ನೋಡಿ ಒನ್ ಬಾಂಡ್ ಇಲ್ಲಿ ಸಿಗ್ಮಾ ಬಾಂಡ್ ಇನ್ನೊಂದು ಪೈ ಬಾಂಡ್ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಹೇಳಿ ಪೈ ಬಾಂಡ್. ಹಾಗಾದ್ರೆ ಇಲ್ಲೆಷ್ಟು ಸಿಗ್ಮಾ ಬಾಂಡ್ ಇದೆ ಈಗ 1 2 3 4 ಇದು ಸಿಗ್ಮಾ ಬಾಂಡ್ ಒಂದು ಸಿಗ್ಮಾ ಬಾಂಡ್ ಇನ್ನೊಂದು ಪೈ ಬಾಂಡ್.
ನ್ಯಾಚುರಲಿ ಇಲ್ಲಿ ಒಂದು ಸಿಗ್ಮಾ ಬಾಂಡ್ ಇದು ಸಿಗ್ಮಾ ಬಾಂಡ್ ಈ ಎರಡು ಏನಿದೆ ಅಲ್ವಾ ದಿಸ್ ಟು ಆರ್ ಪೈ ಬಾಂಡ್ಸ್ ಹಿಯರ್ ಸಿಂಗಲ್ ಬಾಂಡ್ ಇಸ್ ಆಲ್ವೇಸ್ ಸಿಗ್ಮಾ ಬಾಂಡ್ ಫಸ್ಟ್ ಬಾಂಡ್ ಟೂ ಪೈ ಬಾಂಡ್ಸ್ ಟೂ ಸಿಗ್ಮಾ ಬಾಂಡ್ ಹಿಯರ್ ಒನ್ ಸಿಗ್ಮಾ ಬಾಂಡ್ ಟೂ ಆರ್ ಪೈ ಬಾಂಡ್ ದಿಸ್ ಈಸ್ ಸಿಗ್ಮಾ ಬಾಂಡ್ ದಿಸ್ ಈಸ್ ಸಿಗ್ಮಾ ಬಾಂಡ್ ಒನ್ ಪೈ ಬಾಂಡ್ ಹಿಯರ್ ಒನ್ ಸಿಗ್ಮಾ ಬಾಂಡ್ ಒನ್ ಸಿಗ್ಮಾ ಬಾಂಡ್ ಬೋತ್ ಆರ್ ಸಿಗ್ಮಾ ಬಾಂಡ್ ದಿಸ್ ಈಸ್ ಎ ಸಿಗ್ಮಾ ಬಾಂಡ್ ಅದರ್ ಒನ್ ಇಸ್ ಎ ಪೈ ಬಾಂಡ್ ಸೊ ಮಲ್ಟಿಪಲ್ ಬಾಂಡ್ಗಳಿದ್ದಾಗ ಒಂದು ಮಾತ್ರ ಸಿಗ್ಮಾ ಬಾಂಡ್ ಉಳಿದದ್ದು ಪೈ ಬಾಂಡ್ಸ್ ಅಂತ ಟ್ರಿಪಲ್ ಬಾಂಡ್ ಅಂದರೆ ಏನರ್ಥ ಒಂದು ಸಿಗ್ಮಾ ಬಾಂಡ್ ಎರಡು ಪೈ ಬಾಂಡ್ ಇದನ್ನು ಈ ಲೆಕ್ಕ ಮಾಡೋದನ್ನು ಕೇಳ್ತಾರೆ ಸೊ ವಿತ್ ದಿಸ್ ನಾನು ಅಲ್ಕೇನಿಂದ ಸ್ಟಾರ್ಟ್ ಮಾಡಿ ಮುಂದುವರಿಸ್ಕೊಳ್ತಾ ಹೋಗ್ತೇನೆ ನೋಡೋಣ ಎಲ್ಲಿಗೆ ನಿಲ್ತದೆ ಅಂತೇಳಿ ಅಷ್ಟರ ಒಳಗಡೆ ನಿಮಗೆ ಕಂಪ್ಲೀಟ್ ಆರ್ಗ್ಯಾನಿಕ್ ಕಂಪೌಂಡ್ನ ಸ್ಟ್ರಕ್ಚರ್ನ ವೆರಿ ಕ್ಲಿಯರ್ಲಿ ಬರೆಯುವ ಒಂದು ಟ್ಯಾಕ್ಟೀಸು ಗೊತ್ತಾಗಬೇಕು ಅಂತ ದಟ್ ಈಸ್ ಮೈ ಇಂಟೆನ್ಷನ್ ಓಕೆ ಸ್ಟೂಡೆಂಟ್ಸ್ ಐ ವಿಲ್ ಸ್ಟಾರ್ಟ್ ವಿತ್ ಅಲ್ಕೇನ್ಸ್ ನಾವು ಅಲ್ಕೇನ್ಸ್ ಸೊ ವಾಟ್ ಆರ್ ಅಲ್ಕೇನ್ಸ್ ಸಿ ಎನ್ ಎಚ್ ಟು ಎನ್ ಪ್ಲಸ್ ಟು ಹೈಸ್ಕೂಲಲ್ಲಿ ಹೇಳಿರ್ತಾರೆ ನಿಮ್ಗೆ ಹೌದಲ್ವಾ ವಾಟ್ ಆರ್ ಅಲ್ಕೇನ್ಸ್ ಸಿ ಎನ್ ಎಚ್ ಟು ಎನ್ ಪ್ಲಸ್ ಟು ದೇ ಆರ್ ಕಾಲ್ಡ್ ಅಲ್ಕೇನ್ಸ್ ಸಿ ವಿ ಶಾಲ್ ಹ್ಯಾವ್ ಕಾಲಮ್ಸ್ ಲೈಕ್ ದಿಸ್ ನೇಮ್ ಆಫ್ ದ ಅಲ್ಕೇನ್ ಇಟ್ಸ್ ಅ ಮಲಿಕ್ಯುಲರ್ ಫಾರ್ಮುಲಾ ಸ್ಟ್ರಕ್ಚರಲ್ ಫಾರ್ಮುಲಾ ಕಂಡೆನ್ಸ್ಡ್ ಫಾರ್ಮುಲಾ ಬಾಂಡ್ ಲೈನ್ ಫಾರ್ಮುಲಾ ಹೈಬ್ರಿಡೈಜೇಷನ್ ವಾಟ್ ಆರ್ ಆಲ್ ದ ಥಿಂಗ್ಸ್ ಯು ಹ್ಯಾವ್ ಟು ಲರ್ನ್ ನೇಮ್ ಫಾರ್ಮುಲಾ ಫಾರ್ಮುಲಾ ಇನ್ ದ ಸೆನ್ಸ್ ಮಲಿಕ್ಯುಲರ್ ಫಾರ್ಮುಲಾ ಸ್ಟ್ರಕ್ಚರಲ್ ಫಾರ್ಮುಲಾ ಕಂಡೆನ್ಸ್ಡ್ ಫಾರ್ಮುಲಾ ಶಾರ್ಟ್ ಫಾರ್ಮಲ್ಲಿ ಬರೆಯೋದು ಹೇಗೆ ಅಂತ ಕಂಡೆನ್ಸ್ಡ್ ಫಾರ್ಮುಲಾ ಬಾಂಡ್ ಲೈನ್ ಫಾರ್ಮುಲಾ ಅಂತ ಈಗ ನಿಮ್ಮ ಹೈಸ್ಕೂಲಲ್ಲಿ ಬೆಂಜೀನಿಗೆಲ್ಲ ಬರೆದಿದ್ದಾರೆ ಬಟ್ ಎಲ್ಲದಕ್ಕೂ ಬರೆದಿಲ್ಲ ಅದೇ ಥರ ಮತ್ತು ಈ ನೆಕ್ಸ್ಟ್ ಹೈಬ್ರಿಡೈಜೇಷನ್ನ ಹೇಳಬೇಕು ನಾನು ಏನಂತ ಹೇಳ್ತೇನೆ ನಿಮ್ಗೆ ನಂಬರ್ ಆಫ್ ಸಿಗ್ಮಾ ಬಾಂಡ್ಸ್ ಆ್ಯಂಡ್ ಪೈ ಬಾಂಡ್ಸ್ ಸಿಗ್ಮಾ ಆ್ಯಂಡ್ ಪೈ ಬಾಂಡ್ಸ್ ಸೊ ಫಸ್ಟ್ ಮೆಂಬರ್ ಆಫ್ ದ ಅಲ್ಕೇನ್ ಮೀಥೇನಿದೆ ಗೊತ್ತಿದೆ ನಿಮಗೆ ಏನದರಲ್ಲಿ ಹೆಚ್ಚು ಹೇಳುವಂಥದ್ದಿಲ್ಲ ಮೀಥೇನ್ ಸಿ ಎಚ್ ಫೋರ್ ಸೊ ನಥಿಂಗ್ ಸ್ಟ್ರಕ್ಚರ್ ಎಲ್ಲ ಹಾಗೆ ಇರ್ತದೆ ಯು ಕ್ಯಾನ್ ರೈಟ್ ಸಿ ಎಚ್ ಫೋರ್ ಲೈಕ್ ದಿಸ್ ಆರ್ ಇವನ್ ಲೈಕ್ ದಿಸ್ ಆಲ್ಸೋ ವಿ ಟ್ರೀಟ್ ಎ ಸ್ಟ್ರಕ್ಚರಲ್ ಫಾರ್ಮುಲಾ ಇಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಕಂಡೆನ್ಸ್ ಫಾರ್ಮುಲಾ ಬಾಂಡ್ ಲೈನು ಏನು ಇದಕ್ಕೆ ಬರೀಲಿಕ್ಕಿಲ್ಲ ಹೈಬ್ರಿಡೈಸೇಷನ್ ನೋಡಿ ಇದೊಂದು ಸರಿಯಾಗಿ ಕೇಳಿಸ್ಕೊಂಡ್ಬಿಡಿ ನಾಲ್ಕು ಸಿಗ್ಮಾ ಬಾಂಡ್ ಇದ್ರೆ ಈಗ ಸಿಗ್ಮಾ ಬಾಂಡ್ ಏನು ಹೇಳಿದ್ದೇನಲ್ವ ನಾನು ನಾಲ್ಕು ಸಿಗ್ಮಾ ಬಾಂಡ್ ಇದ್ರೆ ಎಸ್ ಪಿ ತ್ರೀ ಎಷ್ಟು ಸಿಗ್ಮಾ ಬಾಂಡು ಫೋರ್ ಎಸ್ ಪಿ ತ್ರೀ ಸಿಗ್ಮಾ ಬಾಂಡ್ ಮಾತ್ರ ನೋಡಬೇಕು ಹೈಬ್ರಿಡೈಸೇಷನ್ ಅದೆಲ್ಲ ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ ಸಪೋಸ್ ಯಾವ ತ್ರೀ ಸಿಗ್ಮಾ ಬಾಂಡ್ ಅದು ಎಸ್ ಪಿ ಟೂ ಅಂತ ಹೇಳಬೇಕು ಇವೆಲ್ಲ ಆರ್ಬಿಟಲ್ಸ್ ಟೂ ಸಿಗ್ಮಾ ಬಾಂಡ್ ಎಸ್ ಪಿ ದೀಸ್ ಆರ್ ದ ತ್ರೀ ಹೈಬ್ರಿಡೈಸೇಷನ್ ಟೈಮ್ ಬೀಯಿಂಗ್ ಯು ನಾಟ್ ಮತ್ತು ಬೇರೆ ಎಲ್ಲ ಉಂಟು ಅದನ್ನು ಪಾಠ ಕಲಿಸುವಾಗ ಕಲಿಸ್ತಾರೆ ನಿಮಗೆ ಯಾಕಂದರೆ ಆ ಚಾಪ್ಟ್ರಲ್ಲಿ ಅದು ಬರುತ್ತೆ ಎಸ್ ಈಗ ಇಲ್ಲಿ ನಾಲ್ಕು ಬಾಂಡ್ ಇದೆಯಲ್ಲ ಇದಕ್ಕೆ ಕಾರ್ಬನ್ನಿಗೆ ವಾಟ್ ಇಸ್ ಹೈಬ್ರಿಡೈಸೇಷನ್ ಆಫ್ ಕಾರ್ಬನ್ ಅರ್ಥ ಮಾಡ್ಕೊಳ್ಳಿ ಕಾರ್ಬನ್ ಎಸ್ ಪಿ ತ್ರೀ ಆ ಸಿಗ್ಮಾ ಬಾಂಡ್ ಎಷ್ಟು ಪೈ ಬಾಂಡ್ ಇಲ್ಲ ಸಿಗ್ಮಾ ಬಾಂಡ್ ಫೋರ್ ನೆಕ್ಸ್ಟ್ ಈಥೇನ್ ಸಿ ಟು ಎಚ್ ಸಿಕ್ಸ್ ಈಸ್ ದ ಫಾರ್ಮುಲಾ ಸಿ ಎನ್ ಎಚ್ ಟು ಎನ್ ಪ್ಲಸ್ ಟು ಸೊ ಟೂ ಕಾರ್ಬನ್ಸ್ ಯು ಹ್ಯಾವ್ ಟು ಲಿಂಕ್ ಕರೆಕ್ಟಾಗಿ ನೋಡಿ ಅದರ ಟೆಟ್ರಾವ್ಯಾಲೆನ್ಸಿನ ನೀವು ಫಿಲ್ ಮಾಡ್ತೀರಾ ಕಂಡೆನ್ಸ್ಡ್ ಫಾರ್ಮುಲಾ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಟ್ವೈಸ್ ಅಂತ ಬರೀಬಹುದು ಸಿ ಎಚ್ ತ್ರೀ ಟ್ವೈಸ್ ಅಂತ ಬರೀಬಹುದು ವಾಟ್ ಈಸ್ ಅ ಬಾಂಡ್ ಲೈನ್ ಫಾರ್ಮುಲಾ ಇದಕ್ಕೆ ಮಿನಿಮಮ್ ಒಂದು ತ್ರೀ ಕಾರ್ಬನ್ನಿಗೆ ಬಾಂಡ್ ಲೈನ್ ಫಾರ್ಮುಲಾನ ಬರೀತಾರೆ ಹೈಬ್ರಿಡೈಸೇಷನ್ ಈಗ ನೋಡಿ
four bonds, 1, 2, 3, 4, sp3, sigma bond, 1, 2, 3, 4, 5, 6, 7, so 7 sigma bonds. Propane C3H8 aito, correct? 1, 2, 3, H, tetravalency na fulfill maadthiri. Amele CH3, CH2, CH3. Igide idanna en baribekandre CH2 it carries 2CH3. Adakke naavu nodi hige barad bidteve. CH2 carries 2CH3 alva? CH2, CH3 twice. Correct? And what is the bond line formula? 1, 2, 3. Sari nodi. Carbon 1. This is 1 carbon. 2, 2, 3. 3. This is the bond line formula. Or hige kuda baribodu. That is the bond line formula. Hybridization. Lekka maadi nodidre 3 carbon no sp3 na irthade yakandre 4 bond. Sigma bonds and pi bonds calculation. 1, 2, 3, 4, 5, 6, 7, 8, 9, 10 ide. Sigma bond is to illi sigma illi pi anta helkolva. Sigma bond 10 aitu. Pi bond 0, 0, 0. Pi bond idiya? Illa. Pi bond is 0. Pi bond ellu barutte? Alkene alli barutte. ಸೊ ಇಲ್ಲಿವರೆಗೆ ಯಾವ ಸಮಸ್ಯೆ ಇರೋದಿಲ್ಲ ನಿಮಗೆ, ಬರೀತೀರಾ ನೀವೀಗ. ಕ್ವೆಶ್ಚನ್ ಅರೈಸಸ್ ವೆನ್ ಯು ಸ್ಟಾರ್ಟ್ ಫ್ರಾಮ್ ಬ್ಯೂಟೇನ್. ಈಗ ನೋಡಿ ಬ್ಯೂಟೇನಿಗೆ C4H10 ಆಗ್ತದೆ, CnH10+2. 1, 2, 3, 4, ದಿಸ್ ಈಸ್ 1. ಐಸೋಮರ್, 1 ಐಸೋಮರ್. 1, 2, 3, 4, this is another isomer. ಇವೆರಡು ಬೇರೆ ನಾನು ನೋಡಿ. ಈಗ ಒಂದು ಡೌಟ್ ಬರುತ್ತೆ ನಿಮಗೀಗ, ಇದನ್ನ ಹೀಗೆ ಬರೆದ್ರೆ ಈಸ್ ಇಟ್ ಎ ಡಿಫ್ರೆಂಟ್ ಕಂಪೌಂಡ್? ನೋ, ದಿಸ್ ಇಸ್ ಸೇಮ್ ಆಸ್ ಫಸ್ಟ್ ಕಂಪೌಂಡ್. 1, 2, 3, 4, ಹಾಗಾದ್ರೆ ನೋಡ್ಲಿಕ್ಕೆ ಬೇರೆ ತರ ಕಾಣುತ್ತಲ್ಲ. ನಾಟ್ ಲೈಕ್ ದಟ್. ಟರ್ಮಿನಲ್ಸ್ ಇದೆಯಲ್ಲ, ಯು ಕ್ಯಾನ್ ಬೆಂಡ್ ಇಟ್ ಟು ಎನಿ ಡಿಗ್ರಿ. ನೀ ಐ ಕ್ಯಾನ್ ಬೆಂಡ್ ಮೈ ಹೆಡ್ ಲೈಕ್ ದಿಸ್. ಟರ್ಮಿನಲ್ಸ್ ನೀವು ಹೆಂಗೆ ಬೇಕಾದರೂ ಬೆಂಡ್ ಮಾಡ್ಬೋದಲ್ವಾ? ಇದು ಬೇರೆ ಅಂತ ಅಂದ್ಕೊಂಡಿದ್ದೀರಾ? ಇದು ಇದು ಸೇಮ್. ದಿಸ್ ಆ್ಯಂಡ್ ದಿಸ್ ಆರ್ ಸೇಮ್. ಸರಿ, ಅವಾಗ ಸರಿಯಾಗಿ ನೋಡಿ. 1, 2, 3, 4, 1, 2, 3, 4. ಕೋಹಲ್ ಥರ ಅಂತ ಅಂದ್ಕೋಬಾರ್ದು. ಯು ಕ್ಯಾನ್ ಬೆಂಡ್ ಇಟ್ ಟು ಎನಿ ಆ್ಯಂಗಲ್ಸ್. ಬಟ್ ಇದು ಎಂಟೈರ್ಲಿ ಡಿಫ್ರೆಂಟ್ ಸ್ಟ್ರಕ್ಚರ್. ಸರಿಯಾಗಿ ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ದಿಸ್ ಈಸ್ ಎ ಟೋಟಲಿ ಡಿಫ್ರೆಂಟ್ ಸ್ಟ್ರಕ್ಚರ್. ಈಗ ನೋಡಿ, ಹೈಡ್ರೋಜನ್ನ ನಾನು ಈ ತರ ಬರೆಯುವುದಿಲ್ಲ ಆಲ್ ದ ಟೈಮ್ಸ್. CH3, CH2, CH2, CH3. ಸೊ ಹೌ ಡು ಯು ರೈಟ್ ದ ಬಾಂಡ್ ಕಂಡೆನ್ಸ್ಡ್ ಫಾರ್ಮುಲಾ, ಶಾರ್ಟ್ ಫಾರ್ಮುಲಾ ಅಂತ? CH3, CH2 ಎರಡು ಸಲ ರಿಪೀಟ್ ಆಗ್ತಾ ಇದೆಯಲ್ಲ, ಅದಕ್ಕೆ ಟ್ವೈಸ್ ಅಂತ ಹೇಳಿಬಿಡೋಣ. ಅಗೇನ್ CH3. ಈಗ ಬಾಂಡ್ ಲೈನ್ ಬರೀಬೇಕು, ಕರೆಕ್ಟಾಗಿ ಕೈ ಇಟ್ಕೊಳ್ಬೇಕು. ನೋಡಿ ಇಲ್ಲಿ CH3, CH2, CH2, CH3. ಫಾರ್ ದಿಸ್ CH3, CH3, 1, 2, 3. ಇನ್ನೊಂದು ಎಚ್ ಬಂತಲ್ಲ ಇಲ್ಲಿ, CH, CH3. ನೋಡಿ, ದಿಸ್ CH ಕ್ಯಾರೀಸ್ 3CH3 ಅಂದರೆ ವಾಟ್ ಈಸ್ ದ ಕಂಡೆನ್ಸ್ಡ್ ಫಾರ್ಮುಲಾ? CH3 thrice. CH ಕ್ಯಾರೀಸ್ 3CH3. ಕಂಡೆನ್ಸ್ಡ್ ಫಾರ್ಮುಲಾ ಅಂದರೆ ಒರಿಜಿನಲ್ ಸ್ಟ್ರಕ್ಚರ್ಗೆ ಹೋಗಕ್ಕೆ ಹೋಗಬೇಕು. ಟೂ ಮಚ್ ಕಂಡೆನ್ಸ್ ಮಾಡಿ ವಾಪಸ್ ಹೋಗ್ಲಿಕ್ಕೆ ಆಗದಿದ್ರೆ ದಟ್ ಈಸ್ ನಾಟ್ ಕಾಲ್ಡ್ ಕಂಡೆನ್ಸ್ಡ್ ಫಾರ್ಮುಲಾ. ಹಂಗೆ ಹೇಳೋದಿಲ್ಲ ಅದಕ್ಕೆ. ಈಗ ವಾಟ್ ಈಸ್ ದ ಬಾಂಡ್ ಲೈನ್ ಫಾರ್ಮುಲಾ? CH3, CH, CH3, CH3. ನೋಡಿ, ದಿಸ್ ಇಸ್ ದ ಬಾಂಡ್ ಲೈನ್ ಫಾರ್ಮುಲಾ. ಕರೆಕ್ಟ್ ಕೈ ಇಟ್ಕೊಂಡ್ಬಿಡ್ಬೇಕು ಕಾರ್ಬನ್ ಮೇಲೆ. 1, 2, 3, ಇಲ್ಲಿದೆಯಲ್ಲ 1, 4.
सिग्मा बॉन्ड पाई बॉन्ड ना नहीं कैलकुलेट मारी हाइब्रिडाइजेशन एल्ला कार्बन नहीं को फोर बॉन्ड्स इधे नालक सिग्मा बॉन्ड है इधे सो ऑल द कार्बन आर एसपी थ्री ली एसपी थ्री एसपी थ्री एसपी थ्री एसपी थ्री सो नंबर ऑफ बॉन्ड्स ना कलिस हेगे माडोदु अंत हेळ्कोट्टिद्दीनि निमगे ऑल आर सिग्मा बॉन्ड्स इल्लादरू डबल बॉन्ड काणुत्ता इल्ल ನಿಮಗೆ ಇನ್ನು ಈಸಿ ಆಗಬೇಕಂದ್ರೆ ಟು ಕ್ಯಾಲ್ಕುಲೇಟ್ ಸಿಗ್ಮಾ ಬಾಂಡ್ ಆ್ಯಂಡ್ ಪೈ ಬಾಂಡ್ ಈ ಥರ ಬರ್ಕೊಂಡ್ರೆ ಕರೆಕ್ಟ್ ಲೆಕ್ಕ ಸಿಗ್ತದೆ ಇಲ್ಲಾದರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ಸೊ ಈ ಟೂ ಐಸೋಮರ್ಸ್ ಐ ಹ್ಯಾವ್ ಶೋನ್ ಯು ವಿತ್ ರಿಸ್ಪೆಕ್ಟ್ ಟು ವಾಟ್ ಬ್ಯೂಟೇನ್ ನೌ ವೆನ್ ಯು ಕಮ್ ಟು ಪೆಂಟೇನ್ ಸಿ ಫೈವ್ ಎಚ್ ಟ್ವೆಲ್ ಸಿ ಈಗ ನಂಬರ್ ಆಫ್ ಐಸೋಮರ್ಸ್ ಸ್ಟಾರ್ಟ್ಸ್ ಇನ್ಕ್ರೀಸಿಂಗ್ ಎಸ್ ಆರ್ ನೋ When you come to pentane, what happens? Isomers are increasing because you see five carbon. How do I link three, four, five? This is one pattern. What is isomer? One, two, three, four. I'll have it here. Watch carefully. Here or here is same. ಈ ಕಾರ್ಬನ್ನ ಇಲ್ಲಿ ಬ್ರ್ಯಾಂಚ್ ಮಾಡೋದು ಒಂದೇ ಇಲ್ಲಿ ಬ್ರ್ಯಾಂಚ್ ಮಾಡೋದು ಒಂದೇ ಯಾಕೆ ಬಿಕಾಸ್ ಇಫ್ ಯು ರೊಟೇಟ್ ಇಟ್ ಟು 180 ಡಿಗ್ರಿ ಅಂದ್ರೆ ನಾನು ಏನು ಹೇಳ್ತಾ ಇದ್ದೇನೆ ಈಗ ಅಂದರೆ ಈ ಎರಡೂ ಸ್ಟ್ರಕ್ಚರ್ ಸೇಮು ಈಗ ಮೈಸೆಲ್ಫ್ ಈ ಕಡೆ ಮುಖಾಗಿ ನಿಂತಿದ್ದೇನೆ 180 ಡಿಗ್ರಿಗೆ ರೊಟೇಟ್ ಆಗ್ತೇನೆ ಏನಾಗ್ತದೆ ಪೊಸಿಷನ್ ಚೇಂಜ್ ಆಗ್ತದೆ ಐ ಆಮ್ ದ ಸೇಮ್ ಪರ್ಸನ್ ಹಾಗೇನೆ ಇದನ್ನ 180 ಡಿಗ್ರಿಗೆ ಹೀಗೆ ರೊಟೇಟ್ ಮಾಡಿದ್ರೆ ಬಂದದ್ದಲ್ವಾ ಇದು ಅಷ್ಟು ಕಾಮನ್ ಸೆನ್ಸ್ ನಿಮಗೆ ಬರಬೇಕು ಹಾಗಾಗಿ ಇದು ಬೇರೆ ಅಲ್ಲ ಅಂತ ಗೊತ್ತಾಗಬೇಕು ದಿಸ್ ಈಸ್ ದ ಸೇಮ್ ಸೊ ಇಲ್ಲಿ ಬೇರೆ ಪಾಸಿಬಿಲಿಟಿ ಇಲ್ಲ ವಾಟ್ ಆರ್ ದ ಅದರ್ ಪಾಸಿಬಿಲಿಟಿ ವಾಟ್ ಆರ್ ದ ಅದರ್ ಪಾಸಿಬಿಲಿಟಿ ಒನ್ ಟೂ ತ್ರೀ ಫೋರ್ ಫೈವ್ ದಿಸ್ ಈಸ್ ಅನದರ್ ಪಾಸಿಬಿಲಿಟಿ ಅದನ್ನು ಗೊತ್ತಿದೆ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಇದನ್ನು For example, this is called N-pentane, this is called isopentane, and this is called neopentane. Adar bagge separate class ide. What is the common name? What is the IUPAC name? Adannella nan link madodilla. Nan what my intention is, see, when you start writing the structure of organic compounds in the equations, avaga yarobbarigu kuda yenagabardu. ಕಂಪೌಂಡ್ ಸ್ಟ್ರಕ್ಚರೇ ಬರೀಲಿಕ್ಕೆ ಬರೆದಿದ್ರೆ ಇಕ್ವೇಷನ್ ಎಲ್ಲಿ ಬರೀತೀರ ನೀವು ಸೊ ಮೈ ಇಂಟೆನ್ಷನ್ ಈಸ್ ಆಲ್ ಹೋಮೋಲೋಗಸ್ ಸೀರೀಸ್ ಹೇಳಿದ್ನಲ್ಲ ಅಪ್ ಟು ಕಾರ್ಬಾಕ್ಸಿಲಿಕ್ ಆ್ಯಸಿಡ್ಸ್ ಅಥವಾ ಅಮೈನ್ಸ್ ಎಷ್ಟು ಕಾರ್ಬನ್ ಬೇಕಾದ್ರೆ ಇರಲಿ ರೀ ಅದು ಯು ಶುಡ್ ಬಿ ಕೇಪೇಬಲ್ ಆಫ್ ರೈಟಿಂಗ್ ದ ಸ್ಟ್ರಕ್ಚರ್ ಡೆಕೆನೋಯಿಕ್ ಆ್ಯಸಿಡ್ ಅಂತ ಹೇಳ್ತಾರೆ ಯು ಶುಡ್ ಬಿ ಕೇಪೇಬಲ್ ಆಫ್ ರೈಟಿಂಗ್ ಡೆಕೆನೋಯಿಕ್ ಆ್ಯಸಿಡ್ 10 ಕಾರ್ಬನ್ ಇದೆ ಅದು ಬರಬೇಕು ದಟ್ ಈಸ್ ವಾಟ್ ಈಸ್ ಮೈ ಇಂಟೆನ್ಷನ್ ಈಗ ನೋಡಿ ಕಾರ್ಬನ್ ನ ಹೈಡ್ರೋಜನ್ ಹಾಕಿ ಸಿ ಎಚ್ ತ್ರೀ ಎರಡು ಬಾಂಡ್ ಆಗಲೇ ಇದೆ ಅಲ್ವಾ ಸಿ ಎಚ್ ಟು ಸಿ ಎಚ್ ಟು ಸಿ ಎಚ್ ಟು ಸಿ ಎಚ್ ತ್ರೀ ಸೊ ದಿಸ್ ಈಸ್ ಸಿ ಎಚ್ ತ್ರೀ ಸಿ ಎಚ್ ಟು ಸಿ ಎಚ್ ತ್ರೀ ಇಲ್ಲೊಂದು ಎಚ್ ಹಾಕಬೇಕು ಸಿ ಎಚ್ ತ್ರೀ ಹಿಯರ್ ಸಿ ಎಚ್ ತ್ರೀ ಸೊ ಆಲ್ರೆಡಿ ಫೋರ್ ಬಾಂಡ್ಸ್ ಆರ್ ದೇರ್ ಕರೆಕ್ಟಾ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಸಿ ಎಚ್ ತ್ರೀ When you go to the bond line formula, sorry, condensed formula, CH3, CH2, how many times? 1, 2, 3, it's a repetition, thrice, and once again CH3. Because the chain, you have to get the same. Vapas mat bere chain gok barthala, condense madadare. Bond line bari vaga jagrate, nodi correct kai itka bidte na, nodi. Illu vand kai itka ndi dene? Illi dene. I have gone here. Illu ode? Illu ode. Nodi dira? Next what to do? I come here. Yes, I am here. Next what? I am here. See? Next I am here. Bigger one sir lekka madana. 1, 2, 3, 4, 5. 1, 2, 3, 4, 5. Nodi? Sigma bond, 5 bond, new lekka madbeku. Hybridization, sp3, yella sp3. Because ni correct nodi, yelli sigma bond barat, single bond barat, carbon is tetravalent. So hybridization of carbon I am talking. Yara hybridization? Carbon nindu. Adu 4.
ಅಂದ್ರೆ ಎಸ್ಪಿ ತ್ರೀ ಅಂತ ಒಂದು ಎಸ್ ಆರ್ಬಿಟಲ್ ಮೂರು ಪಿ ಆರ್ಬಿಟಲ್ ಹೈಬ್ರಿಡೈಸ್ ಅಂದ್ರೆ ಮಿಕ್ಸಿಂಗ್. ಸೊ ಈಗ ಇಲ್ಲಿ ನೋಡಿ ಕಂಡೆನ್ಸ್ ಫಾರ್ಮುಲಾ ಬರೆಯುವಾಗ ಸ್ವಲ್ಪ ಜಾಗ್ರತೆ ಆಗಿರಬೇಕು. ಸಿ ಎಚ್ ತ್ರೀ ಸಿ ಎಚ್ ಟು, ಈಗ ಸಿ ಎಚ್ ಮೇಲೆ ಏನಾಗಿದೆ, ಸಿ ಎಚ್ ತ್ರೀ ಟ್ವೈಸ್ ಬರೀತೇನೆ ನಾನು, ಹೌದಲ್ವಾ? ಬಿಕಾಸ್ ದಿಸ್ ಸಿ ಎಚ್ ಕ್ಯಾರೀಸ್ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಟು ಸಿ ಎಚ್ ತ್ರೀ. ಸೊ ಕಂಡೆನ್ಸ್ಡ್ ಫಾರ್ಮುಲಾ ಬಾಂಡ್ ಲೈನ್ ಫಾರ್ಮುಲಾ ಬರೀಬೇಕಲ್ಲ ನೋಡಿ. ಒನ್ ಇಲ್ಲಿ ಬಂದೆ, ಟೂ ಐ ಮೀನ್ ಹಿಯರ್ ಥರ್ಡ್ ಕಾರ್ಬನ್, ಫೋರ್ ಸೊ ಇಲ್ಲೊಂದು ಬ್ರಾಂಚ್ ಆಗಿದೆ ಹೌದಾ. ಒನ್ ಟೂ ತ್ರೀ ಫೋರ್ ಫೈವ್, ಒನ್ ಟೂ ತ್ರೀ ಫೋರ್ ಫೈವ್. ಯಾರೋ ಒಬ್ರು ಉಲ್ಟಾ ಬರೆದು ಬಿಡ್ತಾರಪ್ಪ, ಹಿಂಗೆ ಶುರು ಮಾಡಿಬಿಟ್ರು ಅಂತ ಇಟ್ಕೊಳ್ಳಿ. ಒನ್ ಟೂ ತ್ರೀ ಫೋರ್ ಏನಿಲ್ಲ, ಅವ್ರು ಇಲ್ಲಿ ಬರೀತಾರೆ. ಏನಾದ್ರು ಡಿಫ್ರೆನ್ಸ್ ಉಂಟಾ ಇದಕ್ಕೂ ಇದಕ್ಕೂ? ಅದೇ ಆಗ ಹೇಳಿದ್ನಲ್ಲ, ಒನ್ಸ್ ಅಗೇನ್ ಟರ್ನಿಂಗ್ ಟು 180 ಡಿಗ್ರಿ ಅಂತ. ಅದ್ರ ಫೋಟೋ ತೆಗೆದ್ರೆ ಹಂಗೆ ಕಾಣುತ್ತೆ. ಯಾವುದೇ ಒಂದು ಮಾಲಿಕ್ಯೂಲ್ನ ಟರ್ನ್ ಮಾಡೋದ್ರಿಂದ ಅದು ಬೇರೆ ಆಗೋದಿಲ್ಲ. ಸೊ ಯು ಹ್ಯಾವ್ ಟು ದಿಸ್ ಮಚ್ ಕೇರ್ಫುಲ್ ವೆದರ್ ದಿಸ್ ಸ್ಟ್ರಕ್ಚರ್ ಈಸ್ ಎ ಸ್ಟ್ರಕ್ಚರ್ ವಿಚ್ ಹ್ಯಾಸ್ ಬೀನ್ ಆಪ್ಟೇನ್ಡ್ ಬೈ ರೊಟೇಟಿಂಗ್ ದ ಮಾಲಿಕ್ಯೂಲ್. ದೆನ್ ಯು ಶುಡ್ ನಾಟ್ ಕನ್ಸಿಡರ್ ಆಸ್ ಇಟ್ಸ್ ಐಸೋಮರ್, ಇಟ್ ಇಸ್ ಅ ಸೇಮ್ ಮಾಲಿಕ್ಯೂಲ್. ಸೊ ಈಗ ನಿಯೋಪೆಂಟೇನ್ ಇದು ಅಲ್ವಾ, ನಿಯೋಪೆಂಟೇನ್ ಇದು ನೋಡಿ ಕಂಡೆನ್ಸ್ಡ್ ಫಾರ್ಮುಲಾ ಎಷ್ಟು ಈಸಿ ಇದೆ ಅಂದರೆ, ಒಂದು ಸಿ ಹಾಕತ್ತೀರಾ, ಅದ್ರ ಮೇಲೆ ನಾಲ್ಕು ಸಿ ಎಚ್ ತ್ರೀ ಗ್ರೂಪ್ ಇದೆ ಅಲ್ವಾ. ಸೊ ಸಿ ಎಚ್ ತ್ರೀ ಫೋರ್, ಎಸ್ ಅವ್ರನ್ನ ಸಿ ಸಿ ಎಚ್ ತ್ರೀ ಫೋರ್ ಬಾಂಡ್ ಲೈನ್. ಏನು ಮಾಡಿ, ಬಾಂಡ್ ಲೈನ್ ಒಂದು ಪ್ಲಸ್ ಮಾರ್ಕ್ ಹಾಕಿದ್ರೆ ಆಯ್ತು ಅಷ್ಟೇ. ಬಿಕಾಸ್ ಕಾರ್ಬನ್ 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 ಒಂದು ಪ್ಲಸ್ ಮಾರ್ಕ್ ಹಾಕಿದ್ರೆ ಆಯ್ತು. ದಿಸ್ ಈಸ್ ಆ್ಯಂಡ್ ಹಿಯರ್ ಆಲ್ಸೋ ಯು ಕ್ಯಾನ್ ಕ್ಯಾಲ್ಕುಲೇಟ್ ಹೈಬ್ರಿಡೈಸೇಷನ್, ಯು ಕ್ಯಾನ್ ಕ್ಯಾಲ್ಕುಲೇಟ್ ಎಸ್ ಪಿ ತ್ರೀ ಒನ್ ಟೂ ತ್ರೀ ಫೋರ್. ಇಲ್ಲಿ ಕೂಡ ಎಸ್ ಪಿ ತ್ರೀ ಎಸ್ ಪಿ ತ್ರೀ ಎಸ್ ಪಿ ತ್ರೀ ಸಿಗ್ಮಾ ಬಾಂಡ್ ಮತ್ತು ಪೈ ಬಾಂಡ್, ಪೈ ಬಾಂಡ್ ಅಂತೂ ಇಲ್ಲವೇ ಇಲ್ಲ. ಸೊ ಈಗ ನಿಮಗೆ ಒಂದು ಹೋಮ್ವರ್ಕನ್ನು ಇಲ್ಲೇ ಇಟ್ಬಿಡ್ತೇನೆ ನಾನು. ಏನನ್ನು ಇಡ್ತೇನೆ ಅಂದರೆ ಹೆಕ್ಸೇನ್. ಹೆಕ್ಸೇನ್ ಅಂದರೆ ಏನಾಯಿತು, ಸಿ ಸಿಕ್ಸ್ ಆಗೋಯಿತು, ಎಚ್ ಟೂ ಎನ್ ಪ್ಲಸ್ ಟೂ, ಟ್ವೆಲ್ವ್ ಪ್ಲಸ್ ಟು ಫೋರ್ಟೀನ್. ಸೊ ವಾಟ್ ಆರ್ ಆಲ್ ದ ಐಸ್ ಐಸೋಮರ್ಸ್, ಇದನ್ನು ನೀವೇನು ಮಾಡಬೇಕು, ಸ್ಕೆಲಿಟನ್ ನಾನು ಹಾಕ್ಕೊಡ್ತೇನೆ, ಕಂಟಿನ್ಯೂ ಮಾಡಿ ಆದಷ್ಟನ್ನು ಬರೆಯುವ ವರ್ಕನ್ನು ನಿಮಗೆ ಬಿಡ್ತೇನೆ. ಸಿ ದಿಸ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್, ದಿಸ್ ಈಸ್ ಎನ್ ಹೆಕ್ಸೇನ್. ಒನ್ ಟೂ ತ್ರೀ ಫೋರ್ ಫೈವ್, ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್. ಕೀಪ್ ಆನ್ ವಾಚಿಂಗ್. ಪೊಜಿಷನ್ ಐಸೋಮರ್ ಹೇಳ್ತಾರೆ, ಪೊಜಿಷನ್ನ ಚೇಂಜ್ ಮಾಡ್ತೇನೆ. ಈಗ ಫೈವ್ ಅಗೇನ್ ಫೈವ್ ನೋಡಿ, ದಿಸ್ ಇಸ್ ಎ ಡಿಫ್ರೆಂಟ್ ಒನ್. ಒನ್ ಟೂ ತ್ರೀ ಫೋರ್ ಫೈವ್, ಒನ್ ಟೂ ತ್ರೀ ಫೋರ್ ಫೈವ್, ಬಟ್ ಇವೆರಡು ನೋಡ್ಲಿಕ್ಕೆ ಬೇರೆ, ಡಿಫ್ರೆಂಟ್ ಒನ್. ಬಟ್ ಇಫ್ ದ ಸಿ ಈಸ್ ಹಿಯರ್ ಇಟ್ ಈಸ್ ದ ಸೇಮ್ ಒನ್. ಈ ಸೀನ ಇಲ್ಲಿ ಬರೆಯೋ ಬದಲಿಗೆ ಇಲ್ಲಿ ಬರೆದು ಬಿಟ್ರೆ ಅದೇ ಅಲ್ವಾ ಅದು, ಹಾಗಾದ್ರೆ ಎರಡೇ ಆಯಿತು. ಸೊ ಒನ್ ಟೂ ತ್ರೀ ಆಯಿತು. ನೆಕ್ಸ್ಟ್ ನೋಡೋಣ, ಒನ್ ಟೂ ತ್ರೀ, ಈಗ ಫೋರ್ ಹಾಕೊಳ್ಳೋಣ. ಫೈವ್ ಸಿಕ್ಸ್ ಇದು ಒಂದು, ಒನ್ ಟೂ ತ್ರೀ ಫೋರ್ ಹಾಕೊಳ್ಳಿ, ಫೈವ್ ಸಿಕ್ಸ್ ಅದ್ರ ಮೇಲೇ ಹಾಕೊಂಡ್ರೆ ಸರ್ನ. ಈಗ ನೋಡಿ, ದಿಸ್ ಟು ಆರ್ ಡಿಫ್ರೆಂಟ್. ಸೊ ಒನ್ ಟೂ ತ್ರೀ ಫೋರ್ ಫೈವ್, ಸೊ ಫೈವ್ ಐಸೋಮರ್ಸ್. ಇದು ಬಿಟ್ಟು ಬೇರೆ ಏನಾದ್ರು ಆಗುತ್ತಾ, ಮತ್ತೆ ಬೇರೆ ಆಗುತ್ತಾ ಸಾಧ್ಯತೆ ಇದೆಯಾ? ಸಪೋಸ್ ಇಫ್ ಯು ಕ್ಯಾನ್ ಹ್ಯಾವ್ ಫೋರ್ ಕಾರ್ಬನ್ ಬದಲಿಗೆ ತ್ರೀ ಕಾರ್ಬನ್ ಹಾಕತ್ತೀರಾ ಅಂತ ಇಟ್ಕೊಳ್ಳಿ, ದೆನ್ ಯು ಕ್ಯಾನ್ ಸ್ಟಾರ್ಟ್. ಇಲ್ಲಿ ಬರೆದ್ರೆ ಇಟ್ ಇಸ್ ಸೇಮ್, ಸೊ ಇಲ್ಲಿ ಬರೀಬೇಕು ಒನ್ ಟೂ ತ್ರೀ. ಹೀಗೆ ಮಾಡಿದ್ರೆ ದಿಸ್ ಇಸ್ ಆಲ್ರೆಡಿ ಓವರ್ ನ, ಒನ್ ಟೂ ತ್ರೀ, ಒನ್ ಟೂ ತ್ರೀ ಇದೆ ಅಲ್ವಾ ಇದು. ಸೊ ಇದಕ್ಕೆಲ್ಲ ಫಾರ್ಮುಲಾಗಳು ಇರೋದಿಲ್ಲ, ಬೈ ಟ್ರಯಲ್ ಆ್ಯಂಡ್ ಎರರ್ ಬರೀಬೇಕು. ಸಿ ಹೌ ಮೆನಿ ಐಸೋಮರ್ಸ್ ಐ ಹ್ಯಾವ್ ರಿಟನ್, ಒನ್ ಟೂ ತ್ರೀ ಫೋರ್ ಫೈವ್. ನೀವೀಗ ಹೋಮ್ವರ್ಕ್ ಅಂದಲ್ಲ, ಏನು ಮಾಡಬೇಕು ನೀವು? ಯು ಹ್ಯಾವ್ ಟು ಕಂಪ್ಲೀಟ್ ಆಲ್ ದೋಸ್ ಸ್ಟ್ರಕ್ಚರ್ಸ್ ಬೈ ಆ್ಯಡಿಂಗ್ ಹೈಡ್ರೋಜನ್. ಯು ಹ್ಯಾವ್ ಟು ರೈಟ್ ದ ಕಂಡೆನ್ಸ್ಡ್ ಫಾರ್ಮುಲಾ, ಯು ಹ್ಯಾವ್ ಟು ರೈಟ್ ದ ಬಾಂಡ್ ಲೈನ್ ಫಾರ್ಮುಲಾ, ಹೈಬ್ರಿಡೈಸೇಷನ್, ಸಿಗ್ಮಾ ಬಾಂಡ್ ಆ್ಯಂಡ್ ಪೈ ಬಾಂಡ್, ಪೈ ಬಾಂಡ್ ಝೀರೋ. ಇಲ್ಲಿಗೆ ಅಲ್ಕೇನನ್ನು ಕಂಪ್ಲೀಟ್ ಮಾಡಿದ್ದೇನೆ. ನಾವು ಐ ವಿಲ್ ಸ್ಟಾರ್ಟ್ ವಿತ್ ವಾಟ್, ಅನದರ್ ಹೋಮೋಲೋಗಸ್ ಸೀರೀಸ್ ಅಲ್ಕೀನ್. ಈಗ ಸ್ವಲ್ಪ ನಿಮ್ಗೆ ಅರ್ಥ ಆಗಿದೆ ಐ ಥಿಂಕ್. ಐ ಕ್ಯಾನ್ ಆ್ಯಡ್ ಲಿಟ್ಲ್ ಬಿಟ್ ಸ್ಪೀಡ್, ಇಸ್ ಇಟ್ ನಾಟ್? ಐ ಕ್ಯಾನ್ ಆ್ಯಡ್ ದ ಸ್ಪೀಡ್. ಓಕೆ, ನಾವು ಅಲ್ಕೀನ
are having the general formula, alkenes, CnH2n. Do you agree? What is the formula of alkene? CnH2n. Because one double bond removes two hydrogen. ಅದು ಅರ್ಥ ಆಗುತ್ತೆ ನಿಮಗೆ. ಅಷ್ಟು ನಿಮಗೆ ನಾನು ನೋಡಿದ್ದೇನೆ, ನಿಮ್ಮ ಹೈಸ್ಕೂಲಲ್ಲಿ ಕಲಿಸಿದ್ದಾರೆ. ಸೊ ಹೊಸದಾಗಿ ನಾವು ಅಪ್ ಟು 5 ಕಾರ್ಬನ್ ನಿಮಗೆ ಬರೀದನ್ನು ಕಲಿಸ್ತೇನೆ. ಓಕೆ, ವಾಟ್ ಈಸ್ ದ ಫಸ್ಟ್ ಅಲ್ಕೀನ್? ಬಿಕಾಸ್ ಅಲ್ಕೀನ್ಸ್ ಆರ್ ಹ್ಯಾವಿಂಗ್ ಡಬಲ್ ಬಾಂಡ್. ಡೂ ಯು ಎಗ್ರಿ? ಈಸ್ ಇಟ್ ಪಾಸಿಬಲ್ ಟು ಹ್ಯಾವ್ ಡಬಲ್ ಬಾಂಡ್ ವಿತ್ ಒನ್ ಕಾರ್ಬನ್? ನೋ ನೋ. So minimum alkene should have how many? 2 carbon. Hagadre, what is the first alkene? Ethene. What is the formula? CnH2n, correct? C2H4. Structural formula: 1 double bond C. Carbon carbon double bond. Hydrogen na ಒಟ್ಟಿಗೆ ಬರೆಯುವ, ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಬೇಕಾದ್ರೆ ಒಂಚೂರು ಬಿಡಿಸಿ ಬರೆಯುವ, CH2 CH2 ಒಟ್ಟಿಗೆ ಕೂಡ ಬರಿಬಹುದು. ದಟ್ ಇಸ್ ಆಲ್ಸೋ ಕಾಲ್ಡ್ ಎ ಸ್ಟ್ರಕ್ಚರಲ್ ಫಾರ್ಮುಲಾ. ಅರ್ಥ ಆಯ್ತಲ್ವ? ಕಂಡೆನ್ಸ್ಡ್ ಫಾರ್ಮುಲಾ. ಐ ಡೋಂಟ್ ಥಿಂಕ್ ಎನಿಥಿಂಗ್ ಈಸ್ ಪಾಸಿಬಲ್ ಟು ಕಂಡೆನ್ಸ್. ಇಲ್ಲಿ ನಾವು ಡಬಲ್ ಬಾಂಡ್ ನ ಫಂಕ್ಷನಲ್ ರೂಪ್ನ ತೋರಿಸಲೇಬೇಕು. ಅಂಡರ್ಸ್ಟ್ಯಾಂಡ್? ಈಗ CH2 ಟ್ವೈಸ್ ಬರ್ರೆ ಇಟ್ಸ್ ನಾಟ್ ಕರೆಕ್ಟ್. CH2 ಟ್ವೈಸ್ ಪರವಾಗಿಲ್ಲ, CH2 ಥ್ರೈಸ್ ಎಲ್ಲ ಬರೆದ್ರೆ ಸೈಕ್ಲೋಲ್ಕೇನ್ ಇಸ್ ಆಲ್ಸೋ ಹ್ಯಾವಿಂಗ್ ದ ಸೇಮ್ ಫಾರ್ಮುಲಾ. ದಟ್ ಇಸ್ ವಿ ಕೆನಾಟ್ ರೈಟ್. ಬಾಂಡ್ ಲೈನ್ ಫಾರ್ಮುಲಾನ ಒಂದು 3 ಕಾರ್ಬನ್ ಇಂದ ಬರೆಯೋದು ರೂಢಿ. ಹೈಬ್ರಿಡೈಸೇಷನ್ ವೆರಿ ಇಂಪಾರ್ಟೆಂಟ್. ಈಗ ನೋಡಿ, ಸಿಗ್ಮಾ ಬಾಂಡ್ ಲೆಕ್ಕ ಮಾಡಬೇಕು, ಹೌದಾ? ಆಲ್ ಆಫ್ ಯು ವಾಚ್ ದ ಬೋರ್ಡ್ ಕರೆಕ್ಟ್ಲಿ. 1, 2, 3 ಪೈ ಬಾಂಡ್ ನಮ್ ನೋಡಬಾರದು. ಹಾಗಾದ್ರೆ ಹೈಬ್ರಿಡೈಸೇಷನ್ ಏನಾಯ್ತು? ಈಗ SP2. ಈಗ ಇಲ್ಲಿ ನೋಡಿ, 1 CH2 3. ಅಗೇನ್ ವಾಟ್ ಇಸ್ ಹೈಬ್ರಿಡೈಸೇಷನ್? SP2. ಸಿಗ್ಮಾ ಬಾಂಡ್ ಎಷ್ಟು ಈಗ? 1, 2, 3, 4, 5. ಸೊ ಸಿಗ್ಮಾ ಬಾಂಡ್ 5, ಪೈ ಬಾಂಡ್ 1. ಸೊ 5 ಸಿಗ್ಮಾ ಬಾಂಡ್ ಆ್ಯಂಡ್ 1 ಪೈ ಬಾಂಡ್. ಅಂಡರ್ಸ್ಟ್ಯಾಂಡ್? ಹೌ ಮೆನಿ ಸಿಗ್ಮಾ ಬಾಂಡ್ಸ್ ಆ್ಯಂಡ್ ಹೌ ಮೆನಿ ಪೈ ಬಾಂಡ್ಸ್? 1 ಪೈ ಬಾಂಡ್ ಆ್ಯಂಡ್ 5 ಸಿಗ್ಮಾ ಬಾಂಡ್ಸ್. ಲುಕ್ ಹಿಯರ್, ಬಾಂಡ್ ಲೈನ್ ಫಾರ್ಮುಲಾನ 3 ಕಾರ್ಬನ್ ಇಂದ ಬರೆಯುವ. ನೆಕ್ಸ್ಟ್ ಪ್ರಾಪೀನ್. ಪ್ರಾಪೀನ್ ಓಕೆ, C3H6 1, 2, 3 1 ಡಬಲ್ ಬಾಂಡ್ ಹಾಕಬೇಕು. ಹಿಯರ್ ಆರ್ ಹಿಯರ್ ಈಸ್ ಸೇಮ್, ನೋಟ್ ವೆರಿ ಕೇರ್ಫುಲಿ ಬಿಕಾಸ್ ರೊಟೇಟಿಂಗ್ ದಿಸ್. ಸೊ ಇಟ್ ಈಸ್ HHH ಅಂತ ಬರೀರಿ ಅಥವಾ CH3 ಬರೀರಿ. 1, 2, 3 ಆಲ್ರೆಡಿ 3 ಬಾಂಡ್ಸ್ ಆರ್ ದೇರ್, ಓನ್ಲಿ 1H. ಆಲ್ರೆಡಿ 2 ಬಾಂಡ್ಸ್ ಆರ್ ದೇರ್, HH. ಮೆನಿ ಆಫ್ ಯು ಮೇ ಬಿ ನೋಯಿಂಗ್ ದಿಸ್, ಬಟ್ ದರ್ ಆರ್ ಲಾರ್ಜ್ ಮೆನಿ ಸ್ಟೂಡೆಂಟ್ಸ್ ಎಸ್ಪೆಷಲಿ ಕನ್ನಡ ಮೀಡಿಯಮಿಂದ ಬಂದ ಮಕ್ಕಳುಗಳು. ಒಂದು ಕಡೆಯಿಂದ ಒಂದು ಹೇಳ್ತೇನೆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್, ನಾನು ಐ ಆಮ್ ಫೋರ್ಸ್ಫುಲಿ ಆ್ಯಡಿಂಗ್ ಕನ್ನಡ ಲ್ಯಾಂಗ್ವೇಜ್ ನೌ. ಡೂ ಯು ಥಿಂಕ್ ದಿಸ್ ಈಸ್ ಹ್ಯಾವಿಂಗ್ ಎನಿ ಲ್ಯಾಂಗ್ವೇಜ್? ಓನ್ಲಿ ಇಂಗ್ಲೀಷ್ ಆಲ್ಫಾಬೆಟ್ಸ್ ಐ ಆಮ್ ಅಬ್ಸರ್ವಿಂಗ್ ದೇರ್. ಈ ನಮ್ಮ ಕೆಮಿಸ್ಟ್ರಿಗೆ ಭಾಷೆ ಇಲ್ಲ, ಇಟ್ ಈಸ್ ಅ ಕೆಮಿಸ್ಟ್ರಿ ಲ್ಯಾಂಗ್ವೇಜ್. ಸೊ ನೆವರ್ ಕನ್ನಡ ಮೀಡಿಯಮ್ ಮಕ್ಕಳು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಎಂದೂ ಕೂಡ ಯಾರಿಗೂ ಭಾಷೆ ಪ್ರಾಬ್ಲಮ್ ಆಗಿ ಮಾರ್ಕ್ಸ್ ಕಮ್ಮಿ ಆದ ಎಕ್ಸಾಂಪಲೇ ಇಲ್ಲ. ಒಂದು ತಿಂಗಳು ಒಂದು ಸ್ವಲ್ಪ ಹೊಸ ಮೆಥಡ್ ಅಲ್ವಾ ಆ ಲ್ಯಾಂಗ್ವೇಜ್, ಒಂಚೂರು ಸ್ವಲ್ಪ ಇದಾಗ್ತದೆ. ಒನ್ಸ್ ಯು ಗೆಟ್ ಅಡ್ಜಸ್ಟೆಡ್ ಟು ದ ಯುವರ್ ಲೆಕ್ಚರರ್, ಎವ್ರಿಥಿಂಗ್ ಬಿಕಮ್ಸ್ ವೆರಿ ಸ್ಮೂತ್. ಅದಕ್ಕೆ ಡೋಂಟ್ ಎಕ್ಸ್ಪೆಕ್ಟ್ ಟೂ ಮಚ್ ಕನ್ನಡ. ಹಾಂ, ಓಕೆ. ಸೊ ನೌ ವಾಟ್ ವಿಲ್ ಹ್ಯಾಪನ್? ದಿಸ್ ಈಸ್ ಕಂಡೆನ್ಸ್ಡ್ ಫಾರ್ಮುಲಾ. ಕಂಡೆನ್ಸ್ಡ್ ಫಾರ್ಮುಲಾ ಅಂತ ಹೇಳಿದರೆ ಅದೇ ಸ್ಟ್ರಕ್ಚರ್ಗೆ ವಾಪಸ್ ಹೋಗಬೇಕು, ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಏನಾಯಿತು, ಏನೆಲ್ಲ ಮಾಡಿ ಕಂಡೆನ್ಸ್ ಮಾಡಲಿಕ್ಕೆ ಆಗಲ್ಲ. ಕಂಡೆನ್ಸ್ಡ್ ಫಾರ್ಮುಲಾ, ಸ್ಟ್ರಕ್ಚರಲ್ ಫಾರ್ಮುಲಾ, ಇಲ್ಲಿ ಸೇಮು, ಇಟ್ ಈಸ್ ಸೇಮ್. ಈಗ ಬಾಂಡ್ ಲೈನನ್ನು ನೋಡಬೇಕು. 1, 2, 3 ಇದು ನೋಡ್ಕೊ ಬರೀರಿ. 1, 2, 3 ಸೀ ದರ್ ಇಸ್ ಅ ಡಬಲ್ ಬಾಂಡ್. ಎಸ್, ದರ್ ಈಸ್ ಎ ಡಬಲ್ ಬಾಂಡ್. ದಿಸ್ ಈಸ್ ದ ಬಾಂಡ್ ಲೈನ್ ಫಾರ್ಮುಲಾ. ಅರ್ಥ ಆಯ್ತಲ್ಲ? ಹಾಂ, ಡಬಲ್ ಬಾಂಡ್. ಹೈಬ್ರಿಡೈಸೇಷನ್
ಫೋರ್ ಬಾಂಡ್ಸ್ ಇದೆ ಎಸ್ ಪಿ ತ್ರೀ ಇಲ್ಲಿ ಒನ್ ಟೂ ತ್ರೀ ಸಿಗ್ಮ ಫೈವ್ ಬಾಂಡ್ ಹಿಡಿಬಾರ್ದು ಎಸ್ ಪಿ ಟೂ ಇಲ್ಲಿ ಒನ್ ಟೂ ತ್ರೀ ಎಸ್ ಪಿ ಟೂ ಸಿಗ್ಮಾ ಬಾಂಡ್ ಲೆಕ್ಕ ಮಾಡಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ಸಿಗ್ಮಾ ಬಾಂಡ್ ಏಟ್ ಪೈ ಬಾಂಡ್ ಒನ್ ಮತ್ತೆ ಇನ್ನು ಉಳಿದ ಕಂಪೌಂಡಿಂಗ್ ನೀವೇ ಮಾಡಬೇಕು ನಾನು ಲೆಕ್ಕ ಮಾಡುವುದಿಲ್ಲ ಆಚೆ ಪಾರ್ಟ್ನ ಬಿಟ್ಟಾಕ್ತೇನೆ ಹಾಗೆ ಬ್ಯೂಟೇನ್ ಬ್ಯೂಟೇನ್ ಸಿ ಫೋರ್ ಎಚ್ ಟೆನ್ ಎಚ್ ಸಾರಿ ಏಟ್ ಸೊ ರೈಟ್ ದ ಸ್ಟ್ರಕ್ಚರ್ ಒನ್ ಟೂ ತ್ರೀ ಫೋರ್ ಸೊ ಹ್ಯಾವ್ ದ ಡಬಲ್ ಬಾಂಡ್ ಹಿಯರ್ ಅನದರ್ ಐಸೋಮರೈಲ್ ರೈಟ್ ಒನ್ ಟೂ ತ್ರೀ ಫೋರ್ ಈಗ ಡಬಲ್ ಬಾಂಡ್ ಇಲ್ಲಿ ತರುವ ಆರ್ ದೇ ನಾಟ್ ಐಸೋಮರ್ಸ್ ಎಸ್ ಬಿಕಾಸ್ ಇದೇ ಬೇರೆ ಇದೇ ಬೇರೆ ನೋಡಿದ್ರೆ ಗೊತ್ತಾಗುತ್ತೆ ಆದರೆ ಇದನ್ನು ತೆಗೆದು ಇಲ್ಲಿ ಬರೆದ್ರೆ ಬೇರೆ ಹೇಳಬಾರ್ದು ಬಿಕಾಸ್ ದಿಸ್ ಇಸ್ ಸೇಮ್ ರೊಟೇಷನ್ ರೊಟೇಷನ್ ಬೈ ಒನ್ ಏಯ್ಟಿ ಡಿಗ್ರಿ ಒನ್ ಮೋರ್ ಐ ವಿಲ್ ರೈಟ್ ಒನ್ ಟೂ ತ್ರೀ ಸಿ ಹ್ಯಾವ್ ಎ ಡಬಲ್ ಬಾಂಡ್ ಇಯರ್ ಹ್ಯಾವ್ ಎ ಡಬಲ್ ಬಾಂಡ್ ಇಯರ್ ಆರ್ ಹಿಯರ್ ಆರ್ ಹಿಯರ್ ಒನ್ ಆ್ಯಂಡ್ ಸೇಮ್ ಬಿಕಾಸ್ ಇದನ್ನು ಎಷ್ಟು ಬೇಕಾದ್ರೆ ನೀವು ರೊಟೇಟ್ ಮಾಡ್ಬೋದು ದಿಸ್ ಇಸ್ ಒನ್ ಆ್ಯಂಡ್ ಸೇಮ್ ಸೊ ತ್ರೀ ಸ್ಟ್ರಕ್ಚರ್ಸ್ ಆರ್ ಪಾಸಿಬಲ್ ಕಂಪ್ಲೀಟ್ ಮಾಡಿ ಸಿ ಎಚ್ ತ್ರೀ ಸಿ ಎಚ್ ಟು ಸಿ ಎಚ್ ಸಿ ಎಚ್ ಟು ಸಿ ಎಚ್ ತ್ರೀ ಒನ್ ಟೂ ತ್ರೀ ಸಿ ಎಚ್ ಸಿ ಎಚ್ ಸಿ ಎಚ್ ತ್ರೀ ಇಸ್ ಇಟ್ ಕರೆಕ್ಟ್ ಹಿಯರ್ ಸಿ ಎಚ್ ಟು ದಿಸ್ ಇಸ್ ಸಿ ಎಚ್ ತ್ರೀ ಒನ್ ಟೂ ತ್ರೀ ಫೋರ್ ನೋ ಈಗ ಇಲ್ಲಿ ಹೈಡ್ರೋಜನ್ ಬರೆದ್ಬಿಟ್ರೆ ಏನು ಮಾಡಬೇಕು ಅಂದ್ರೆ ನಾ ಹೇಳ್ಕೊಟ್ಟದ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂತ ಟೆಟ್ರಾ ವ್ಯಾಲೆನ್ಸಿ ಸೊ ಹಿಯರ್ ಸಿ ಎಚ್ ತ್ರೀ ಸೊ ಕಂಡೆನ್ಸ್ಡ್ ಫಾರ್ಮುಲಾ ಯು ಕೆನಾಟ್ ರೈಟ್ ಎನಿ ಕಂಡೆನ್ಸ್ಡ್ ಫಾರ್ಮುಲಾ ಹಿಯರ್ ಸಿ ಎಚ್ ತ್ರೀ ಸಿ ಎಚ್ ಟು ಸಿ ಎಚ್ ಡಬಲ್ ಬಾಂಡ್ ಸಿ ಎಚ್ ಟು ಕಂಡೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಇದು ಸಿ ಎಚ್ ತ್ರೀ ಸಿ ಎಚ್ ಡಬಲ್ ಬಾಂಡ್ ಸಿ ಎಚ್ ತ್ರೀ ಕಂಡೆನ್ಸ್ ಅಂತ ಹೇಳಿದ್ರೆ ತುಂಬ ಹೆಂಗೆಂಗು ಮಾಡಿ ಕಂಡೆನ್ಸ್ ಮಾಡಿದ್ರೆ ಇಲ್ಲ ಆಗುತ್ತೆ ನೋಡಿ ಈಗ ಸಿ ಬ್ರ್ಯಾಕೆಟ್ ಸಿ ಎಚ್ ತ್ರೀ ಟ್ವೈಸ್ ಈ ಸಿದ ಮೇಲೆ ಸಿ ಎಚ್ ತ್ರೀ ಟ್ವೈಸ್ ಬಾಂಡ್ ಲೈನ್ ಬರೀರಿ ಒನ್ ಟೂ ತ್ರೀ ಫೋರ್ ಡಬಲ್ ಬಾಂಡ್ ಫಾರ್ ದಿಸ್ ಒನ್ ಟೂ ಡಬಲ್ ಬಾಂಡ್ ತ್ರೀ ಕರೆಕ್ಟ್ನ ಹಿಯರ್ ದೇರ್ ಇಸ್ ಅ ಡಬಲ್ ಬಾಂಡ್ ವಾಟ್ ಅಬೌಟ್ ದಿಸ್ ಒನ್ ಟೂ ತ್ರೀ ಎಸ್ ಎಸ್ ಸಿರಿಸ್ ಅದರ್ ಪಾರ್ಟ್ಸ್ ಯು ವಿಲ್ ರೈಟ್ ಹೈಬ್ರಿಡೈಸೇಷನ್ ನೋಡಿ ಹೇಳ್ತೇನೆ ಎಸ್ ಪಿ ತ್ರೀ ಎಸ್ ಪಿ ತ್ರೀ ಎಸ್ ಪಿ ಟು ಎಸ್ ಪಿ ಟು ಸಿಮಿಲರ್ಲಿ ಯು ಕ್ಯಾನ್ ಕ್ಯಾಲ್ಕುಲೇಟ್ ಸಿಗ್ಮಾ ಬಾಂಡ್ಸ್ ಆ್ಯಂಡ್ ಪೈ ಬಾಂಡ್ಸ್ ಕ್ಯಾನ್ ಐ ಗೋ ಟು ಪೆಂಟೀನ್ ನೌ ಪೆಂಟೀನ್ ಸಿ ಫೈವ್ ಎಚ್ ಟೆನ್ ಕರೆಕ್ಟ್ ಸಿ ಫೈವ್ ಎಚ್ ಟೆನ್ ಆ್ಯಂಡ್ ದಿಸ್ ಈಸ್ ಒನ್ ಟೂ ತ್ರೀ ಸ್ಟ್ರಕ್ಚರಲ್ ಫಾರ್ಮುಲಾ ಒನ್ ಟೂ ತ್ರೀ ಫೋರ್ ಫೈವ್ ಸೊ ಇಲ್ಲೊಂದು ಡಬಲ್ ಬಾಂಡ್ ಹಾಕೊಳ್ಳಿ ಇಲ್ಲಿ ಅಥವಾ ಇದು ಸೇಮ್ ಒನ್ ಟೂ ತ್ರೀ ಫೋರ್ ಫೈವ್ ಯು ಹ್ಯಾವ್ ದ ಡಬಲ್ ಬಾಂಡ್ ಹಿಯರ್ ಇಫ್ ಯು ಹ್ಯಾವ್ ದ ಡಬಲ್ ಬಾಂಡ್ ಹಿಯರ್ ಆರ್ ಹಿಯರ್ ಈಸ್ ಸೇಮ್ ನಾ ಸೊ ಇತ್ ದಿಸ್ ಚೈನ್ ಓನ್ಲಿ ಟೂ ನೆಕ್ಸ್ಟ್ ಚೈನ್ ದ ಚೈನ್ ಅನ್ನು ಚೇಂಜ್ ಮಾಡೋಣ ಒನ್ ಟೂ ತ್ರೀ ಫೋರ್ ಮಾಡಿಯ ಇಲ್ಲಿ ಒಂದು ಸಿ ಹಾಕೊಳ್ಳಿ ಸೊ ದಿಸ್ ಈಸ್ ಅದರ್ ಒನ್ ಒನ್ ಮೋರ್ ಒನ್ ಟೂ ತ್ರೀ ಫೋರ್ ಸೇಮ್ ನೌ ದ ಡಬಲ್ ಬಾಂಡ್ ಈಸ್ ಹಿಯರ್ ಕರೆಕ್ಟ್ ಐ ಟೇಕ್ ದಿಸ್ ಮತ್ತೆ ಮೇಲೆ ಇಲ್ಲೇ ಹೋಗ್ತೇನೆ ಇದೇ ಲೈನಲ್ಲಿ ಸೇಮ್ ಒನ್ ಟೂ ತ್ರೀ ಫೋರ್ ಸೊ ವಿ ಆರ್ ಎಟ್ ದಿಸ್ ಕ್ಯಾಲೆಂಡ್ ನೋ ಹಿಯರ್ ಇಲ್ಲಿದ್ದೀರಾ ನೀವು ಫಸ್ಟ್ ಇದಾಯಿತು ದಿಸ್ ಡಬಲ್ ಬಾಂಡ್ ಆ್ಯಂಡ್ ದಿಸ್ ಡಬಲ್ ಬಾಂಡ್ ಸೇಮ್ ನೋಡಿ ಇಲ್ಲಿ ಡಬಲ್ ಬಾಂಡ್ ಹಾಕೋದು ಇಲ್ಲಿ ಹಾಕೋದು ಸೇಮು ಇಲ್ಲಿ ಹಾಕೋದು ಬೇರೆ ಇಲ್ಲಿ ಹಾಕೋದು ಈಗ ಬೇರೆ ಆಗ್ತದೆ ದಿಸ್ ಡಬಲ್ ಬಾಂಡ್ ಸೊ ಈ ಫೋರ್ ಈ ಚೈನ್ನಲ್ಲಿ ಎಷ್ಟು ಐಸೋಮರ್ ಇಲ್ಲಿ ಟೂ ಐಸೋಮರ್ ಒನ್ ಟೂ ತ್ರೀ ಐಸೋಮರ್ಸ್ ಆಯಿತು ಎನಿ ಅದರ್ ಪಾಸಿಬಿಲಿಟಿ ಈಗ ತ್ರೀ ಹಾಕೊಂಡು ನೋಡೋಣ ನೋ ಯು ಕ್ಯಾನಾಟ್ ಫಾರ್ಮ್
1, 2, 3, 4, 5. That means this is not possible. Nodidra? So totally just pentene aitiga. 1, 2, 3, 4, 5. 5 pentenes. So idanella complete madodu, it is homework to you. Because bond line structure, how you write, that is very, very important. And you learn how to write pentene. So with this, I think I have completed what? Even alkene. So I think with this, I think we shall stop the session 1, and in the next session I will continue the remaining organic compounds. Thank you.